ಸೊನ್ನಮಾನಿ ಶಶಾಂಕನೊಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತಿಯು ನಾರಾಯಣನು ಭಕ್ಷ್ಯದೊಳು ಸೊನ್ನಗದಿರನು ಮಾಧವನು ಶ್ರುತಿ ಸನ್ನುತ ಶ್ರೀಲಕ್ಷ್ಮಿ ಕೃತದೊಳು ಮಾನ್ಯ ಗೋವಿಂದಾಭಿದನು ಇರುತಿಪ್ಪನೆಂದೆಂದು. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾಧ್ಯಮೀಶಂ ವಂದೇ ಭವಗ್ನಮರಾಸುರ ಸಿದ್ಧವಂದ್ಯಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ನೈವೇದ್ಯ ಪ್ರಕರಣ ಸಂಧಿ ಪದ್ಯ 14. ಅನ್ನಮಾನಿ ಶಶಾಂಕನೊಳು ಕಾರುಣ್ಯ ಸಾಗರ ಕೇಶವನು ಎಂಬ ಈ ಪದ್ಯದ ಮೂಲಕ ಶ್ರೀ ಜಗನ್ನಾಥದಾಸಾರ್ಯರು ನೈವೇದ್ಯ ಸಮರ್ಪಣ ಕ್ರಮವನ್ನು ಮತ್ತು ಪದಾಂತರ್ಗತ ಭಗವದ್ರೂಪಗಳ ಅನುಸಂಧಾನ ವಿಧಾನವನ್ನು ತಿಳಿಸ್ತಾರೆ. ಈ ಪ್ರಸಕ್ತ ಪದ್ಯದಿಂದ ಆರಂಭಿಸಿ ಪ್ರತಿ ಭೋಜನ ಪದಾರ್ಥಗಳ ಅಭಿಮಾನಿ ದೇವತಾ, ಆ ದೇವತಾ ವರ್ಗದ ಕೇಶವಾದಿ ಭಗವದ್ರೂಪಗಳ ಚಿಂತನೆಯನ್ನು ತಿಳಿಸ್ತಾರೆ. ಅನ್ನಕ್ಕೆ ಅಭಿಮಾನಿ ದೇವತಾ ಚಂದ್ರನು. ಚಂದ್ರನು ವನಸ್ಪತಿಗಳ ಪೋಷಣೆಗೆ ಕಾರಣನು. ಅವನ ತಂಪಾದ ಕಿರಣಗಳಿಂದ ರಾತ್ರಿ ಸಮಯದಲ್ಲಿ ಭತ್ತ, ಗೋಧಿ, ವನಸ್ಪತಿಗಳು ಚೆನ್ನಾಗಿ ವೃದ್ಧಿ ಹೊಂದುವವು. ಮುಂತಾದ ಈ ಧಾನ್ಯಗಳಲ್ಲಿ ಹಾಲು ತುಂಬಿಕೊಂಡು ಧಾನ್ಯಗತ ಆಹಾರ ವಸ್ತುಗಳು ಉಪಚಯ ಹೊಂದುವವು. ಈ ಕಾರಣದಿಂದ ಚಂದ್ರನು ಅನ್ನಾಭಿಮಾನಿಯು. ಅನ್ನಾಭಿಮಾನಿ ಚಂದ್ರನಲ್ಲಿ ಕೇಶವನ ಭಗವದ್ರೂಪವನ್ನು ಚಿಂತಿಸಬೇಕು. ಕೇಶವಾದಿ ಚತುರ್ವಿಂಶತಿ ಭಗವದ್ರೂಪಗಳು. ಕೇಶವ ಪ್ರಥಮ ರೂಪವು ಬ್ರಹ್ಮ ರುದ್ರಾದಿಗಳಿಗಿಂತ ಉತ್ಕೃಷ್ಟನು. ಪಾಯಸಕ್ಕೆ ಅಭಿಮಾನಿ ದೇವತೆ ಶ್ರೀ ಭಾರತೀ ದೇವಿಯರು. ಪರಮಾನ್ನವೆಂದರೆ ಪಾಯಸ. ಅದರ ತಯಾರಿಕೆಯಲ್ಲಿ ಉಪಯೋಗಿಸುವ ಹಾಲು, ಶರ್ಕರಾದಿಗಳಲ್ಲಿ ಭಾರತೀ ದೇವಿಯರ ವ್ಯಾಪ್ತಿ. ಶ್ರೀ ಭಾರತೀ ದೇವಿಯರಲ್ಲಿ ಚಿಂತಿಸಬೇಕಾದ ಭಗವದ್ರೂಪ ನಾರಾಯಣ. ಅನಂತ ಕಲ್ಯಾಣ ಗುಣಗಣ ಪರಿಪೂರ್ಣನಾದ ನಿರ್ದೋಷನೂ ಆದ ಶ್ರೀ ಪರಮಾತ್ಮನ ಮೂಲರೂಪ. ಹೋಳಿಗೆ ಇತ್ಯಾದಿ ನಾನಾ ಭಕ್ಷ್ಯ ಪದಾರ್ಥಗಳಲ್ಲಿ ಅಭಿಮಾನಿ ದೇವತಾ ಸೂರ್ಯನು. ಬಂಗಾರದ ಪ್ರಕಾಶದಂತೆ ಹೊಂಬಣ್ಣದಿಂದ ಪ್ರಕಾಶಿಸುತ್ತಿರುವ ಸೂರ್ಯನಿಗೆ ಸೊನ್ನಗದಿರ ಎಂದಿದ್ದಾರೆ. ಹಿರಣ್ಯ ರಶ್ಮಿ ಎಂಬುದು ಸೂರ್ಯನ ಹೆಸರು. ಘೃತ ಪ್ರತೀಕಂ ಎಂದು ವೇದಗಳಲ್ಲಿ ಅಭಿಮಾನಿ ಸ್ತುತ್ಯರಾದ ಶ್ರೀ ಲಕ್ಷ್ಮೀದೇವಿಯರು ತುಪ್ಪಕ್ಕೆ ಅಭಿಮಾನಿ. ಶ್ರುತಿ ಸನ್ನುತ ಶ್ರೀ ಲಕ್ಷ್ಮೀದೇವಿಯರಲ್ಲಿ ಪರಮ ಪೂಜ್ಯನಾದ ಸಕಲ ದೇವತಾ ವರ್ಗದಿಂದ ಪೂಜ್ಯನಾದ ಗೋವಿಂದ ಎಂಬ ಹೆಸರಿನ ಭಗವದ್ರೂಪದ ಚಿಂತನೆ ಇದೆ. ಭೋಜನ ವಸ್ತು ಅಭಿಮಾನಿ ದೇವತಾ ತದಂತರ್ಗತ ಭಗವದ್ರೂಪಗಳ ಚಿಂತನೆ. ಭೋಜ್ಯ ವಸ್ತು ಅನ್ನದಲ್ಲಿ ಅಭಿಮಾನಿ ದೇವತಾ ಚಂದ್ರ, ತದಂತರ್ಗತ ಭಗವದ್ರೂಪ ಕೇಶವ. ಪಾಯಸದಲ್ಲಿ ಅಭಿಮಾನಿ ದೇವತಾ ಭಾರತೀ ದೇವಿಯರು, ತದಂತರ್ಗತ ಭಗವದ್ರೂಪ ನಾರಾಯಣ. ಭಕ್ಷ್ಯಗಳಲ್ಲಿ ಅಭಿಮಾನಿ ದೇವತಾ ಸೂರ್ಯ, ತದಂತರ್ಗತ ಭಗವದ್ರೂಪ ಮಾಧವ. ತುಪ್ಪದಲ್ಲಿ ಅಭಿಮಾನಿ ದೇವತಾ ಲಕ್ಷ್ಮೀದೇವಿ, ತದಂತರ್ಗತ ಭಗವದ್ರೂಪ ಗೋವಿಂದ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ. ಶ್ರೀಕೃಷ್ಣಾರ್ಪಣಮಸ್ತು.